ಡಾಕ್ಟರ್, ನನ್ನ ಮಗುಗೆ ಕೆಮ್ಮಾಗಿದೆ, ನೆಗಡಿ ಆಗಿದೆ, ಮೊಸರು ಕೊಡ್ಬೋದಾ? ಡೆಫಿನೆಟ್ಲಿ ಕೊಡ್ಬೋದು. ಮೊಸರು ತುಂಬ ಒಳ್ಳೆಯದು, ಪ್ರೋಬಯೋಟಿಕ್ ಅದು. ಸೊ, ಅವರಿಗೆ ವಾಂತಿ, ಭೇದಿ, ನೆಗಡಿ, ಕೆಮ್ಮು, ಜ್ವರ ಏನೇ ಇದ್ರೂ ಅದು ಈಸಿಯಾಗಿ ಡೈಜೆಸ್ಟ್ ಆಗುವಂಥದ್ದು ಅಂಶ. ಅದರಲ್ಲಿ ಪ್ರೋಬಯೋಟಿಕ್ ಅನ್ನೋ ಅಂಶ ಇರೋದ್ರಿಂದ ಅವ್ರ ಹೊಟ್ಟೆನ ತಣ್ಣಗೆ ಇಟ್ಕೊಳ್ಳುತ್ತೆ, ಕ್ಲೀನಾಗಿ ಇಟ್ಕೊಳ್ಳುತ್ತೆ. ಹಾಗಾಗಿ ಅವ್ರಿಗೆ ಹೊಟ್ಟೆ ಉರಿ, ಎದೆ ಉರಿ, ಮತ್ತು ಮೋಷನ್ಗೆ ಹೋಗೋದು ಕಷ್ಟ ಆಗೋದು, ಮತ್ತು ಈ ಥರ ಎಲ್ಲ ಹಿಂಸೆ ಆಗೋದು, ಹೊಟ್ಟೆ ಹಿಂಡ್ದಂಗೆ ಆಗೋದು, ಇದೆಲ್ಲ ಅವಾಯ್ಡ್ ಆಗುತ್ತೆ. ಸೊ, ಎವ್ರಿ ಡೇ ಅವರಿಗೆ ಮೊಸರನ್ನ ಅವರ ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡಿದರೆ ತುಂಬ ಒಳ್ಳೆಯದು. ಅವ್ರ ಆರೋಗ್ಯ ಚೆನ್ನಾಗಿರುತ್ತೆ, ಅವ್ರು ಚೆನ್ನಾಗಿ ಬೆಳವಣಿಗೆ ಆಗ್ತಾರೆ. ಸೊ, ಮೊಸರು ಕೊಡೋದ್ರಿಂದ ನೆಗಡಿ ಆಗುತ್ತೆ, ಶೀತ ಆಗುತ್ತೆ, ಕೆಮ್ಮಾಗುತ್ತೆ ಅಂತ ಯೋಚನೆ ಮಾಡಬೇಡಿ. ಕೆಲವು ಸಲ ಕೆಲವರಿಗೆ ಮಿಲ್ಕ್ ಪ್ರಾಡಕ್ಟ್ಸ್ ಕೊಡೋದ್ರಿಂದ ಯೂಶಲಿ ಕೆಮ್ಮಿದ್ದಾಗ ಕೊಟ್ಟರೆ ಅವ್ರಿಗೆ ಟ್ರಿಗರ್ ಆಗುತ್ತೆ. ಸೊ, ಅಂಥವ್ರು ಅವಾಯ್ಡ್ ಮಾಡ್ಬೋದು. ಒಂದು 4 ಸಲ ಕೊಟ್ಟು ನೋಡಿ. ಸೊ, ಅದರಿಂದನೇ ಆಗ್ತಾ ಇದ್ರೆ ಅವ್ರು ಮಾತ್ರ ಅವಾಯ್ಡ್ ಮಾಡಿ. ಸೊ, ಎಲ್ಲರೂ ಅದರಿಂದ ಅವಾಯ್ಡ್ ಆಗುತ್ತೆ, ಅದರಿಂದ ತೊಂದರೆ ಆಗುತ್ತೆ ಅಂತ ಅವಾಯ್ಡ್ ಮಾಡಕ್ಕೆ ಹೋಗಬೇಡಿ. ಇದೆಲ್ಲ ನ್ಯಾಚುರಲ್ ಆಗಿ ಅಂತ ಸಿಗುವಂಥ ಅಂಶಗಳು. ಇದನ್ನೆಲ್ಲನೂ ನಾವು ಡಯಟ್ ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡಲೇಬೇಕು ಮಕ್ಕಳ ಫುಡ್ಡಲ್ಲಿ. ಇದರಿಂದ ಅವ್ರ ಗ್ರೋತ್ ಚೆನ್ನಾಗಾಗ್ತಾ ಬರುತ್ತೆ. ಸೊ, ಕರ್ಡ್ನ ಡೆಫಿನೆಟ್ಲಿ ಡೈಲಿ ಅವ್ರ ಡಯಟಲ್ಲಿ ಇನ್ಕ್ಲೂಡ್ ಮಾಡಿ 3 ಟೈಮ್ಸ್ ಆದರೂ ಕೊಡ್ಬೋದು, 4 ಟೈಮ್ಸ್ ಆದರೂ ಕೊಡ್ಬೋದು. ಥ್ಯಾಂಕ್ ಯು.